ತೋರ್ಸಿನಿಂದ ಮುಕ್ತ ಅವರೆ ಕೈಯಾಶ್ವರ ಅದನ್ನ ಉಂಡಿ ಕಡ್ಕೊಂಡು ತಿನ್ಬೇಕು, ಎಲ್ಲ ಹೊಡೆದು ಹಾಕೋಬಾರದು. ನಡೀತು ನೋಡ್ರಿ ನಮ್ ಬೇಸನದ ಉಂಡಿ, ಆಹ್ ಕಾರ್ ಕಾರ್ ಉಂಡಿ. ಓ ಯಾರ್ಯಾರು ಬಾಯ ನೀರು ಬಂತ ಹೇಳೋ ಎಲ್ಲ ಮುದ್ದು ವೀಕ್ಷಕರೇ ಬರ್ರಿ, ಇವತ್ತಿನ ಲಾಗು ಸೂಪರ್ ಆಗೋದೈತಿ, ಮೆಹಂದಿ ಕಾರ್ಯಕ್ರಮ ಮಾಡೋದಂತ. ಆ್ಯಂಡ್ ಐಶ್ವರ್ಯನ ಆಫೀಸ್ ಸ್ಟಾರ್ಟ್ ಮಾಡೋಣ, ಏನೇನು ಆಗ್ತೈತಿ ಬರ್ರಿ ಇವತ್ತಿನ ಲಾಗ್ನ ಕತಿ ನೋಡೋಣಂತ, ನೋಡೇ ಬಿಡೋಣಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ ಬರ್ರಿ, ಇವತ್ತು ನೋಡೋಣಂತ ಸೂಪರ್ ಆದ ಡೇ ಹೆಂಗಿರ್ತೈತಿ. ಫೈನಲಿ ಐಶ್ವರ್ಯ ಇಸ್ ಬ್ಯಾಕ್, ಐಶ್ವರ್ಯನೂ ಬಂದಾಳ. ಆ್ಯಂಡ್ ಇದು ಕೈ ಹಾಕೋ ನಾನು ನೋವಾಗೈತೆ, ಅದಕ್ಕೆ ಐಶ್ವರ್ಯ ಮುಂಜಾನೆ ಎದ್ದು ಬಿಸಿ ಎಣ್ಣೆ ಮಾಡಿ ಫುಲ್ ಮಸಾಜ್ ಮಾಡಿದ್ಲು, ಯಾಕೆ ಗೊತ್ತಿಲ್ಲ ಹಾಕೈತೆ ಹೋಗಿ ಏನೋ ಕೈಗೆ ಪಟ ಪಟ ಹೋಗಿ ಬಿಸಿ ನೀರು ಜಳಕ ಮಾಡ್ಬಿಡೋಣಂತ. ಹಾಂ ಬಿಸಿ ಅಂದ್ರೆ ಸೋಲಾರ್ ವಾಟ್ರ್. ಗಂಟೆ 10 ಈಗ ಬೆನ್ನೆ ತಗೊಂಬಂದ್ರೆ ಏನು ಮಕ್ಕೊಂಡಿರ್ತಾನೆ, ಮುಂಜಾನೆ ಬಂದು ದುಗು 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 ಎಬ್ಸೋದು ಏನಂತ ಕಿತ್ತಾಬಜಿ ನಿಂದ. ಲಿಲ್ಲಿ ಲಿಲ್ಲಿ ಅವರೇ ವಾಟ್ ಕಿತ್ತಾಬಜಿ ಇವು ಯಾರು ಬರ್ತಾರ? ನಾನೇ ಅಲ್ಲ ಮತ್ತೆ ಇನ್ನೂ ಟಿಫಿನ್ ಮಾಡಿಲ್ಲನ? ಆತು ನೋಡಿ ಅಂಜಳಕ್ಕ, ಹಾಂ ಒಂದು 30% ಕಡಿಮೆ ಆಗೈತೆ. ನಿನಗ ಗಂಟೆ ನೋಡ್ರಿ ಎಷ್ಟಾಗೈತೆ ಗೊತ್ತಿಲ್ಲ ನಂಗು. ಪುನಃ ಜಾಕ ಮಾಡಿ ಬಂದುಬಿಟ್ಟಲ್ಲ ಇವತ್ತು, ಎ ಸಿ ಬಂದೈತಲ್ಲ ಅದಕ್ಕೆ ಇಲ್ಲಿ ಬಂದೇವೆ ಮಮ್ಮಿ ಪಪ್ಪನ ರೂಮ್ನಾಗ. ಆ್ಯಂಡ್ ಇಷ್ಟು ಬಾಲ್ಕನಿ ಐತ್ರಿ, ಬಟ್ ಯಾರು ಯೂಸ ಮಾಡಂಗಿಲ್ಲ ಎಲ್ಲ ಈ ಬಾಲ್ಕನಿ. ಆಮೇಲೆ ಈ ವ್ಯೂ ಓವರ್ಆಲ್ ನನಗೆ ಮಸ್ತ್ ಅನಿಸುತ್ತೆ. ಗಂಟೆ 9 ಆಗಿ ಬಂತ್ರಿ, ಐಶ್ವರ್ಯ ಅಂತ ಪಟ ಪಟ ಬ್ಲೌಸ್ ಕೊಟ್ಟು ಬರ್ಬೇಕು. ನಡಿ ನಡಿ ಐಶ್ವರ್ಯನ್ ಬ್ಲೌಸ್ ಹೊಲಾಕ್ ಕೊಡಕಂತ ಬಂದಿದ್ದೀರಿ, ಬಟ್ ಶಾಪ ಬಂದೈತಿ, ಏನ್ ಮಾಡೋದೀಗ ನೋಡ್ರಿ. ಎಲ್ಲ ಆಫೀಸ್ ಹೋಗಿ ಬರೋದ್ರಾಗ ಕಡಲ್ಕರ್ ಗಲ್ಲಿಗೆ ಬಂದೇವಿಲ್ಲ, ಅದಾನ್ ಫೇಮಸ್ ಟೇಲರ್ ಇರ್ಲಿ ನಡಿ. ಏನ್ ಮಾಡೋದಿಲ್ಲ, ಬಟ್ 4th ಇದ್ದಾಗ ಪಾನಿಪುರ್ ತಿಂದಿದ್ದೆ. ಅವ್ ಎಷ್ಟು ಲೈಫ್ನ ಪ್ರೋಗ್ರೆಸ್ ಆಗ್ಯಾನಂದ್ರೆ ಪುರೋಹಿತ್ನ ಹಾಕ್ಯಾನೀಗ ನೋಡ್ರಿ. ಒರಿಜಿನಲ್ ಬೆಳಗಾವ್ ಕುಂದ ಪುರೋಹಿತ್ನ ಗಿಟ್ಟನ ನೋಡ್ರಿ. ಅವರು ಎಲ್ಲಾರ ಲೈಫ್ನ ಪ್ರೋಗ್ರೆಸ್ ಇರ್ತೈತಿ. ಅವ್ನ ಮಗಳನ್ನ ಸೇಂಟ್ ಜೋಸೆಫ್ ಸ್ಕೂಲ್ಗೆ ಹಾಕ್ಯಾನಂತ ಖುಷಿ ಆಯ್ತು ನನಗೆ. ಹೆಂಗ್ ಮಾಡ್ಯಾನ ಹೇಳ? A few moments later. Industry veterans, including professionals who've worked at Boston Dynamics, Google, DeepMind, and Tesla. Perhaps they'll make a collaboration, and it will help, quote, accelerate Figure's commercial timeline by enhancing the capabilities of its robots to process and large multimodal models. One eternity later. ಎಲ್ಲ ಸಾಮಾನು ತೆಗೆದ್ವಿ, ಫುಲ್ ಸಾಮಾನುಗಳು ಇದ್ದು ಸರ್ವಿಸಿಂಗ್ ಉಂಟತ್ತ. ನೆಕ್ಸ್ಟ್ ಈಗ ಬರ್ಸ್ದಾಗ ಒಮ್ಮೆ ಹೋಗತ್ತೆ, ಏನು ಮಾಡೋದು. ಎಷ್ಟೋ ಹೋಕೊಂಡು ಸಾಮಾನು ಅಂದ್ರೆ ರೀ ಯಪ್ಪ, ಆ್ಯಕ್ಚುಲಿ ಒಂದು ತಿಂಗಳದ ಸಾಮಾನು ಇದ್ದು ಎಲ್ಲ ತಕ್ಕೊಂಡು ಹೋದಿ ಒಳಗಿಟ್ವಿ. ಗಂಟೆ 8:55 ಆಗೈತಿ ಇಲ್ಲಿ ಅವ್ರೆ. ಸರಿ ರೀ ನಮ್ಮ ಆಫೀಸ್ ಐತಿ, ನಿಂಗೂ ಬೇಕೇನಪ್ಪ ಇಡ್ಲಿ? ಇಲ್ಲ ನಿಂಗೆ ತರಂಗಲ್ಲಿ ಹೋಗ್ನ. ನಿಂಗೇಶ್ವರ ಇಡ್ಲಿ ಅಮೂಲಿ ಅಡ್ಡ ಸಾಯಿಬಾಬಾ ಬಂದು ಒಂದು ಪ್ಲೇಟ್ ಇಡ್ಲಿ ಕಟ್ಸ್ಕೊಂಡೆ. ಹಳೆ ವಿವರ್ಸಿಗೆ ಗೊತ್ತಿರ್ತೈತಿ ಸಾಯಿ ಇಡ್ಲಿ ಅಂದ್ರೆ ಎಷ್ಟು ಇಷ್ಟ ಅಂತೇಳಿ, ಬಟ್ ಫಾರ್ಚುನೇಟ್ಲಿನೂ ಅನ್ಫಾರ್ಚುನೇಟ್ಲಿ ಕೊಟ್ಟಿಲ್ಲ, ತಿನ್ನಾಕನ ಆಗಿದ್ದಿಲ್ಲ. ಈಗೇನಾಗ್ತೈತಿ, ಯೂಶ್ವಲಿ ಬೆಳಗಾವ್ ಬಂದರು ಹಾಫ್ ಆಫ್ ದ ಟೈಮ್ ಇಲ್ಲ ಅದಕ್ಕಿಂತ ಜಾಸ್ತಿ ನಾವು ಹಾವೇರಿಗೆ ಇರ್ತೇವೆ. ಆ್ಯಂಡ್ ಬಂದಾಗಿಂದ ಕೂಡ ತಲೆಯಾಗಿ ಬಂದಿಲ್ಲ, ತಲೆಯಾಗಿ ಬಂದಿತ್ತು ನಿನ್ನೆ, ಬಟ್ ನಿನ್ನ ಶಾಪ್ ಬಂದಿತ್ತು ಇವತ್ತು ಹೋಗಿ ಅದಕ್ಕೆ ಎದ್ದು ಕೂಡಲೇ. ನಾ ಯೂಶ್ವಲಿ ಇಲ್ಲಿ ಬೆಳಗಾವನಾಗಿದ್ದರೆ ಝೊಮ್ಯಾಟೊ ಸ್ವಿಗ್ಗಿ ಮಾಡೋಂಗಿಲ್ಲ, ಹತ್ತಿರ ಐತ್ಲ ಯಾಕೆ ಸುಳ 40-50 ರುಪೀಸ್ ಝೊಮ್ಯಾಟೊದ್ರಿ ಕೊಡೋದು, ಹಿಂಗಂತ ಹೋಗಿ ಬಂದ್ಬಿಡ್ತೀನಿ ಅಷ್ಟೇ ಚೇಂಜು ಆಗತ್ತೆ. ಪೂಣಾನಾಗ ಸದ್ಯಕ್ಕದು ನಾದ್ಬ್ರಹ್ಮ ಇಡ್ಲಿ ಐತಲ್ಲ ಅದು ಮನೆಯಿಂದ 1-2.5 kilometers ಇದ್ದರು, ಯೂಶ್ವಲಿ ಹೋಗೇ ತೊಗೊಂಬಂದಿರ್ತೀನಿ ನಾನು. ಅಷ್ಟು ಕಾಸ್ ಸಾಂಬಾರು ಬಿಸಿ ಆಗತ್ತೆ.
ಗಂಟೆ 10:40 ಆ್ಯಂಡ್ ಅಭಿ ಅವರೇ ಅದು ಮಸ್ತ್ ಬ್ರೇಕ್ಫಾಸ್ಟ್ ಮಾಡತ್ತಾರೆ ವಿದೌಟ್ ಏನಾಗ್ತಾರೆ ವಿತ್ ಚಟ್ನಿ. ಲಿಲ್ಲಿ ಅವರೂ ಇಡ್ಲಿ ಹೊಡೆದು ಮಕ್ಕೊಂಡಿರಲಿ. ನಾನು ಸ್ವಲ್ಪ ನೋಡಿದೆ 12:00 ಆಫೀಸ್, ಬಟ್ ಈಗ ಲಾಗಿನ್ ಆಗಿಬಿಡೋಣ್ರಿ. 12:00 ಆಫೀಸು, ಬಟ್ ಈಗ ಲಾಗಿನ್ ಆಗಿಬಿಡೋಣಂತ. ಇಲ್ಲೇ ಬಳಕದ ಮೆಣಸಿನ್ಕಾಯಿ ಒಣಗಾಕೈತೆ ಆ್ಯಂಡ್ ಇಲ್ಲೇ ಅಲ್ಸಂದಿ ಶಾಣಿಗೆ ಅವಲಕ್ಕಿ ಶಾವಿಗೆ ಮಸ್ತ್ ಬಿಸಿಲೈತಲ್ಲ. ಎನರ್ಜಿ ಶಾರ್ಟ್ ಅನ್ನ ತೊಗೊಂಡು ಆಫೀಸ್ಗೆ ಕುಂಡ್ರು ಅಂತ. 2021 ಈ ರೂಮ್ಗೆ AC ಹಾಕ್ಸಿದ್ವಿ ರೀ. ಈಗ 2024 ಅದೇವಿ ಆ್ಯಂಡ್ ಇನ್ನೂ ಮಟ್ಟ ಒಮ್ಮೆ ಸರ್ವಿಸಿಂಗ್ ಮಾಡಿದ್ದಿಲ್ಲ. ಪ್ರೊಬ್ಯಾಬ್ಲಿ ಸರ್ವಿಸಿಂಗ್ಲೇ ಇಟ್ ಶುಡ್ ಫಿಕ್ಸ್ ಇಟ್, ಕೂಲ ಆಗವಲ್ತ ರೂಮು ನೋಡೋಣ ಅಂತ ಬಂದ. ನೋಡ್ರಿ ನಮ್ಗೆ ಇಲ್ಲಿ ಕೆಲಸ ಮಾಲೂಮ್ ಪಡ್ತಾವ ಪೈಪ್ ದೋಗನ ಜಲದಿ ಡ್ರೈ ಲಗನ ಆಕ್ಚುಲಿ ಪಾನಿ ಪಾನಿ ಗನ. ಸೊ ನೋಡ್ರಿ ಆ್ಯಕ್ಚುಲಿ ಸೋಲಾರ್ ಅದು ಗ್ಲಾಸ್ ಹೊಡೆದಿದ್ದು ಪಪ್ಪ ಹಾಕ್ಸಿದ್ರು ಮೊನ್ನೆ ಆ್ಯಂಡ್ ಇಲ್ಲಿಂದ ಮರಾಠ ಮಂಡಲ್ ಕಾಲೇಜ್ ಕೂಡ ಕಾಣ್ತತೆ. ನೋಡ್ರಿ ಹುಡುಗ ಏನು ಸೇಫ್ಟಿ ಮೆಷರ್ಸ್ ಇಲ್ದಂಗೆ ಹಿಡ್ದಾನು. ಏ ಸೊಕಾಶ್ ಮಾಡ್ರಪ್ಪ ನೋಡ್ರಿ, ನಾ ಹೇಳಿದ ಮೇಲೆ ಸೇಫ್ಟಿ ರೋಪ್ ತೊಗೊಂಬಂದ್ರೆ ಇಲ್ಲಿ ಆ್ಯಕ್ಚುಲಿ ಏನಾಗಿತ್ತು ಅಂದ್ರೆ ಸ್ಕ್ವಿರಲ್ ಏನೋ ನೆಸ್ಟ್ ಮಾಡ್ಕೊಳತ್ತೆ, ನಂಗೆ ಗೊತ್ತಿರಲಿಲ್ಲಪ್ಪ ಸ್ಕ್ವಿರಲ್ಗಳು ನೆಸ್ಟ್ ಮಾಡ್ಕೊತಾವೆ ನಮ್ಮನೆ ಅಂತ. ಟಿ ಸಿ ಅಂತ ತೆಗೋದು ನಂಗೆ ಗೊತ್ತಾಗಿಲ್ಲ. ಸರ್ವಿಸಿಂಗ್ ಮಾಡೋಕೆ ಬಂದಾರು ಅವರು. ಇಲ್ಲ ದೂಳ ಹಿಡಿದತ್ ಫಿಲ್ಟರ್ ಅದು ನೋಡ್ಬೋದು ಯಾ ನಮ್ಮನೆ ಗಾಡಿ. ಬರಬರ ಕರೆಂಟ್ ಭೀ ಕಮ್ ಖಾಯಾಗ ತಗೋ ನಿಂದಿದ್ನ ಅಡಾಪ್ಟರ್ ತಗೋ. ಗಂಟೆ 2:30 ಆತ ಆ್ಯಕ್ಚುಲಿ ಗುಳಗಿ ತೊಗೋಬೇಕು ಮತ್ತೇನು ಹೊಟ್ಟು ಸ್ವಲ್ಪ ಅಪ್ಸೆಟ್ ಆಗೈತೆ ರೀ. ಈಗಿನಾಗೈತವ ಏನು ನಂಗೆ ಈಶ್ವರ ಪುಲಾವ್ ಮಾಡತ್ತಾ ಭಾಳ ಮಾಡತ್ತಿಲ್ಲ ಸ್ವಲ್ಪ ಮಾಡತ್ತ. ಗಂಟೆ 3:10 ಈಶ್ವರಂದು ಆಫೀಸ್ ನಡೆದತೆ. ಲಿಲ್ಲಿ ಬಾಯ್ಲಿ ಬಾ ಬಾಯ್ಲಿ ನೋಡಿಲ್ಲ ಬಾಯ್ಲಿ ಕಿಟಕಿ ನೋಡಿಲ್ಲ. ಬಾಯ್ಲೆ ಬಾಯ್ಲೆ ಬಾ ಬಾಯ್ಲಿ ಬಾಯ್ಲಿ ಬಾಯ್ಲೆ ಸೊ ಅಪಾರ್ಟ್ ಫ್ರಮ್ ಬಿಗ್ಕ್ವೆರಿ ಡೇಟಾ ಪ್ರಾಕ್ ವಿಚ್ ಆಲ್ ಟೆಕ್ನಾಲಜೀಸ್ ಯು ಸೆಡ್ ಯು ಹ್ಯಾವ್ ಕಮ್ ಅಕ್ರಾಸ್? ಏರ್ಫ್ಲೋ. ಓಕೆ ಸೊ ಹ್ಯಾವ್ ಯು ಕ್ರಿಯೇಟೆಡ್ ದ ಡ್ಯಾಗ್ಸ್ ಎಟ್ಸೆಟ್ರಾ ಆರ್ ಯು ಹ್ಯಾವ್ ಜಸ್ಟ್ ಯೂಸ್ ದ ಎಕ್ಸಿಸ್ಟಿಂಗ್ ಒನ್ಸ್? ಒಂದಿನ ನಿಮಗೆ ತೋರಿಸಿದ್ದೇನೆ ರಸವಂತಿ ಗಾರಿಂದ ಮಸ್ತ್ ನೋಡ್ರಿ ಫುಲ್ ಬಾಟ್ಲೇ ಹಾಕಿ ಕಳಿಸ್ತಾನಲ್ಲೋ ಅಡಿ ಇಲ್ಲ ಚಲೋ ಐತೆ ಐಡ್ಯಾ. 325 ಒಂದು ಕಾಂಬೋ ಪಾ ಎರಡು ತರ್ಸಿನ ಅಂದ್ರೆ ಇದು 600 ರೂಪಾಯಿ ಇದೆ. 600 ರೂಪಾಯಿ ಇದು ಏನಾಯ್ತು ಇದ್ರಾಗ? ಒಂದು ಗ್ಲಾಸ್ 20 ರೂಪಾಯಿ ಕಬ್ಬಿನ ಅಲ್ಲ ಒಂದು ಗ್ಲಾಸಿಗೆ ರಸವಂತಿನ 20 ಐತಿ. ಇಲ್ಲ ದೋಸ್ತಿ ಎಷ್ಟು ಗ್ಲಾಸ್ ಐತಿ ಹೇಳಿದ ಹಾರ್ಡ್ಲಿ ಒಂದು ಇದ್ರಾಗ ಒಂದು 3 ಗ್ಲಾಸ್ ಇಡಿ ಅದ್ರಾಗ ಒಂದು 3 ಗ್ಲಾಸ್ 6 ಗ್ಲಾಸ್ ಇಡಿ 6 ಅಂದ್ರೆ 20. ಡಿಸ್ಕೌಂಟ್ ನಂದು ಪೇಮೆಂಟ್ ಡಿಸ್ಕೌಂಟ್ ಸತೆ ಅಪ್ಲೈ ಆತಂತ ಹೇಳಿ ಇದಕ್ಕೆ 20-30 ಚಾರ್ಜ್ ಮಾಡ್ತಾನೆ ಇಂಥವ್ ಎರಡು ಕೊಟ್ಟಾನೆ. ಸೊ ಇಲ್ಲೇ 20-40 ಆಗಿರ್ಬೇಕು. ಓಹೋ ಸ್ನೇಹಿತರೆ ಮಸ್ತ್ ಈಗ ಹೆಲ್ದಿ ತಿನ್ನೋಣಂತ ಆ್ಯಂಡ್ ತಿಂದ ಬಿಡೋಣಂತ ಅಭಿನೂ ತಿನ್ನತ್ತಾನ ತಿನ್ನೇಶ್ವರಾಗೇನ ಅದು ಉಂಡಿ ಕಡ್ಕೊಂಡು ತಿನ್ಬೇಕು ಎಲ್ಲ ಹೊಡೆದು ಹಾಕೋಬಾರ್ದು ನಡೀತು ನೋಡ್ರಿ ನಮ್ಮ ಬೇಸನದ ಉಂಡಿ ಆಹ್ ಕಾರ್ ಕಾರ್ ಉಂಡಿ. ಓಹೋ ಯಾರ್ಯಾರು ಬಾಯ ನೀರು ಬಂತ ಹೇಳ್ರಿ ಇಲ್ಲ ತೊಗೊಂಬಂದಾರ್ದ ಓನ್ಲಿ 15,000 ರೂಪಾಯಿ ಬಾ ಬಾ ಹೋಯ್ ಬರೋಣ ಬಾ ಒಂದು ರೌಂಡ್ ಬಿಡುತ್ತಲ್ಲ ಮೊಬೈಲ್
ಭಯಂಕರ ಗೊಮ್ಮನ ಅದು ಹೆಂಗಾರ ವರ್ಷಿಲ್ಲ ಧೂಳೆಲ್ಲ ಹಂಗ ಐತಿ ಇಲ್ಲ ಅಡಿಪ್ಪ ಹಿಂಗ ಹಿಂಗ ನೋಡಲ್ಲ 15,000 ಕೊಟ್ಟಿದ್ದಕ್ಕೂ ವರ್ತ್ ಅನ್ಸಾಗತ್ತೆ ಸರ್ವಿಸಿಂಗ ನೋಡಿ ಇನ್ನೂ ರೊಕ್ಕ ಕಳಿಸಿಲ್ಲ ಅವ್ರಿಗೆ ಬಟ್ ಓವರ್ ಆಲ್ ಚಲೋ ಐತಿ ಇನ್ನೇನು ಮತ್ತೆ ಈಗ ಒಂದು 13 months ಟೆನ್ಷನ್ ಇಲ್ಲ ಏನ ಇಲ್ಲ 13 ತಿಂಗಳ ಟೆನ್ಷನ್ ಇಲ್ಲ ಏನ ಆರಾಮ ಹೊಡೆಯೋದು ಗಾಡಿ ಇಲ್ಲೊಂದು ರೌಂಡ್ ಕೇಲಿ ಕಡೆ ಹೈವೇ ಮೇಲೆ ಹೋಗಿ ರೌಂಡ್ ಹೊಡ್ಕೊಂಡು ಬಂದ್ವಿ ಇಷ್ಟು ಮಜಾ ಬರ್ತೈತಿ ಈಗ ಲಾಂಗ್ ಡ್ರೈವ್ ಹಾಕು ಮಜಾ ಬರ್ತೈತೆ ನೋಡ್ರಿ ಹೆಂಗು ನೆಕ್ಸ್ಟ್ ಸಂಡೇ ಪುಣಾಕ್ ಹೋಗ್ಬೇಕು ಭಾಳ ದಿನ ಆಗಿತ್ತು ಪಾಬೋಜಿ ಚಂದ ಅದಕ್ಕೆ ಪಾಬೋಜಿ ಚೆನ್ನಾಗಿ ಬಂದೇವೆ ಆ್ಯಂಡ್ ಹಾರ್ಡ್ ಡಿಸ್ಕ್ದು ಎಲ್ಲ ಕೆಲಸ ಆತು ಹಾರ್ಡ್ ಡಿಸ್ಕು ಕೆಟ್ಟಿತ್ತಲ್ಲ ಪುಣ್ಯಕ್ಕೆ ಬಿಲ್ ಇಲ್ಲ ಅಂದ್ರೆ ಅವ್ರು ಮಾಡಿಕೊಟ್ರು ಚಲೋ ಆಯ್ತು ಆ್ಯಂಡ್ ಇನ್ನೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನನ್ನ ಹಳೆಯ ಲ್ಯಾಪ್ಟಾಪ್ಗೆ SSD ಹಾಕ್ಸಾತೀನಿ ಸೊ ನಮ್ಮ ಎಡಿಟರ್ಗೆ ಆ ಲ್ಯಾಪ್ಟಾಪ್ ಕೊಡ್ಬೋದು ಅಂತೇಳಿ ನೋಡೋಣ ಏನ ನೋಡ್ರ ಐಶ್ವರ ಫುಲ್ ಎರಡೆರಡು ಪ್ಲೇಟ್ ಪಾಬೋಜಿ ತಿನ್ನತ್ತಳ ತಿನ್ನ ಹೇಳ್ಕೊಂಡು ನಿಂತಲ್ಲ ಏನು ಮಾಡತ್ತೀರ ಎಲ್ಲರೂ ಪ್ಲಾನ್ ಇತ್ತು ಬರೋದು ಈಗ ಮುಗೀತು ಆಫೀಸ್ ಇನ್ನೂ ಮುಗಿದಿಲ್ಲ ಹಂಗೆ ನೋಡಿದ್ರೆ ಲೆಕ್ಕದ ಪ್ರಕಾರ 10:00 ಮುಗಿದತ್ತೆ ಹಾಯ್ ಬಂತಡಿ ಎಲ್ಲರ ಕೈ ನೋಡೋಣಂತ ಈಗ ಆಫೀಸ್ ಲ್ಯಾಪ್ಟಾಪ್ ತೋರ್ಸಿಂದ ಮುಕ್ತಾ ಅವರೆ ಕೈಯ ನೋಡ ಅದನ್ನು ಅವ್ರು ಹೇಳ್ಬೇಕು ಹೆಂಗ್ ಪೋಸ್ ಕೊಡೋದು ಅಂತೇಳಿ ಇದು ಸಿನಿಮ್ಯಾಟಿಕ್ ಶಾರ್ಟ್ ಅಲ್ಲಿ ನಾರ್ಮಲ್ ಇದು ದೇಸಿ ಸಿನಿಮ್ಯಾಟಿಕ್ ಶಾರ್ಟ್ ಇದು ತಡಿಯ ನೋಡಿ ನೆಸ್ತ ಉಂಡಿ ತಿನ್ನತ್ತೆ ನಾನು ನೋಡ್ರಿ ಮಸ್ತ್ ಈಕೆಲ್ಲ ಮೆಹಂದಿ ಹಚ್ಕೊಂಡು ರೆಡಿ ಆಗಿ ಕ್ಯೂಟ್ ಕ್ಯೂಟ್ ಹಾಕೊಂತ ಕಾಲು ತೋರಿಸಿ ವಾ ಇಲ್ಲಿ ಮಟ್ಟ ಮಾಡ್ಕೋಬೇಕು ಇಲ್ಲ ಬಟ್ ಎಲ್ಲಾರ್ದು ಜೋರು ನಡ್ದತ್ತೆ ನಾನು ಹಚ್ಕೊಳ್ಳೋಣ ಮತ್ತೆ ನನ್ನ ಫ್ರೆಂಡ್ ಮದುವೆ ಹೋಗಿದ್ವಿ ಎರಡು ಕೈ ಫುಲ್ ಹಚ್ಕೊಂಡಿದ್ರು ಅವರು ಪಕ್ಕ ಹಂಗಲ್ಲ ಒಂದು ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಹಂಗ ಐಶ್ವರ್ಯ ನಿನ್ನ ಹೆಸರು ಬರ್ಕೊಳತ್ತ ನಿನ್ನ ಹೆಸರು ಅಚ್ಚ ಮಾಡಿಸ್ಕೊಳತ್ತೀನಿ ಅಚ್ಚ ಸೋಹನ್ ಬಾ ನಿನ್ ಗರ್ಲ್ ಫ್ರೆಂಡ್ ಹೆಸರು ಬರ್ಕೋಪ ವಾ ಕ್ಯಾ ಬಾತ್ ನನ್ನ ಹೆಸರು ಬರ್ಸ್ಕೊತಿ ಇಲ್ಲಿ ಮತ್ತೇನ ಹಂಗ ಮಾಬೇಡ ನಿಂದ ನಾ ಬರ್ಸ್ಕೊಂಡು ನೀನು ಬರ್ಸ್ಕೊಬೇಕು ಈಗ ನನಗ ಗೊತ್ತಿಲ್ಲ ಹೇಳ ಮುಕ್ತ ಆಕಿ ಹೆಸರು ನಾ ಬರ್ಸ್ಕೊಂಡು ಮುಗೀತ ಹಂಗಲ್ ಮತ್ತ ಹಂಗ ನಾ ಗಂಡ ಅಂತ ಅಂದ್ರ ತಡಿಯ ತಡಿ ವೇಟ್ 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 ಏ ಕಮ್ಯಾ ವಾಟ್ ಇಸ್ ಶೀ ಶೀ ಇಸ್ ಅ ಲೇಡಿ ರೈಟ್ ವೈ ವಾಟ್ಸ್ ದಟ್ ಲೇಡೀಸ್ ನೇಮ್ ಸಿ ಯರ್ ಸೇ ಹೈ ಟು ಎವ್ರಿ ಒನ್ ಸೇ ಹೈ ಹಿಯರ್ ಹಿಯರ್ ಚೆಕ್ ಔಟ್ ಹಾಯ್ ಎವ್ರಿ ಒನ್ ಕಮ್ ಹಿಯರ್ ಹಾಯ್ ಆಂಟಿ ಅಂಡ್ ಹೂ ಇಸ್ ದಟ್ ಲೇಡಿ ದೇರ್ ದನ್ ಶೀಸ್ ಅ ಮಾಮ್ ರೈಟ್ ಶೀಸ್ ಅ ಮಾಮ್ ಇಸ್ ಯುವರ್ ಮಾಮ್
ನೋ ಯಾ ಶೀ ಇಸ್ ವಾಟ್ ಶೀ ಇಸ್ ನಾಟ್ ಎ ಲೇಡಿ ಅಂತ ಬಾಯ್ ಸಿ ಯು ಬಾಯ್ ಹ್ಞೂ ಚಲೋ ಬಾಯ್ ಈ ಗಾಡಿ ಟೆಸ್ಟ್ ರೈಡ್ ಮಾಡಿ ಆ್ಯಕ್ಚುಲಿ ಮಾರ್ಕೆಟಿಗೆ ಹೋಗಿದ್ದೆ ರೀ ಬಟ್ ಅಲ್ಲಿ ಬ್ಲಾಗ್ ಮಾಡೋಕೆ ಆಗಲಿಲ್ಲ ನಂದೊಂದು ಹಾರ್ಡ್ ಡಿಸ್ಕ್ ಗೇಮಿಂಗ್ ಹಾರ್ಡ್ ಡಿಸ್ಕ್ ಇತ್ತಲ್ಲ ನೋಡಿ ಹಿಂಗೆ ಹಿಡ್ದಲ್ಲ ದ ಕೈನೂ ಆತು ನೋಡಿ ಮೋಸ್ಟ್ಲಿ ಅವತ್ತು ಹಿಂಗೆ ಆಗೈತದ ಕೈ ಫಟ್ಟಿಗೆ ಆಗೈತೆ ನಂದು ಹಾಂ ಅದು ಗೇಮಿಂಗದ್ದು ಅದು ಹಾಳಾಗಿತ್ತು ಪುಣ್ಯಕ್ಕೆ ಅವರು ಇಲ್ಲ ಬಿಲ್ ನಂಗೆ ಆಗಲ್ಲ ಅಂದ್ರೆ ಸೊ ಅದನ್ನ ಏನೇನೋ ಹಾಕಿ ಹುಡುಕಿ ತೆಗೆದ್ರೆ ಸಿಕ್ತು ಆ್ಯಂಡ್ ಇದು ಹೊಸ ತೊಗೊಂಬಂದಿನಿ ಡಬ್ಲ್ಯೂ ಡಿ ಎಲಿಮೆಂಟ್ಸ್ ಅದು ತೋಶಿಬಾದ್ ಇತ್ತು ಇದಕ್ಕಿಂತ ಒಂದು 200 ಕಡಿಮೆ ಇತ್ತು ಬಟ್ ತೋಶಿಬಾದ್ ಯಾಕೋ ನನಗೆ ಅಷ್ಟು ತೊಗೋಬೇಕು ಅನಿಸ್ಲಿಲ್ಲ ಯಾಕಂದ್ರೆ ಹಾರ್ಡ್ ಡಿಸ್ಕ್ ಅಂದ್ಕೊಳ್ಳೆ ಮಂದಿ ತಲೆ ಎರಡೇ ಬರ್ತಾವೆ ಡಬ್ಲ್ಯೂ ಡಿ ಎಲಿಮೆಂಟ್ಸ್ ಆಮೇಲೆ ಇದು ಸಿಗೇಟದ್ದು ಹಿಂಗಾಗಿ ಆ ಸಿಗೇಟದ್ದು ಬರೋಕೆ 15 ಡೇಸ್ ಬೇಕಂತ ತಂದೇನಿ ಆ್ಯಂಡ್ ನಂದು ಹಳೆ ಲ್ಯಾಪ್ಟಾಪಿಗೆ 1 TB SSD ಕೂಡ ಆರ್ಡರ್ ಮಾಡೇನಿ ಅದೊಂದು 5-6,000 ಐತಿ ಸೊ ಈಗ ಇದ್ರಾಗೆಲ್ಲ ಡೀಟೇಲ್ಸ್ ತಗೋಬೇಕ್ರಿ ಎಲ್ಲ ನಮ್ಮ ಡೇಟಾ ಹಳೆ ಲ್ಯಾಪ್ಟಾಪ್ನ ತಗೊಂಡು ನಾಳೆ ಹಳೆ ಲ್ಯಾಪ್ಟಾಪನ್ನು ಕೊಡೋಣಂತ ಸೊ ಅದನ್ನು ನಮ್ಮ ಎಡಿಟರಿಗೆ ಕೊಡ್ಬೇಕಂತ ಐತಿ ನೋಡೋಣ ಅಂತ ಎಲ್ಲ ಎಡಿಟಿಂಗ್ ಈಸಿ ಆಗಲಿ ಅಂತೇಳಿ ಇದು ಒಳಗೆ ನೋಡೋಕೆ ಹಿಂಗೈತೆ ನೋಡ್ರದ ಇದು ವಿಚಿತ್ರ ಐತೇನು ಹೆವಿ ಐತೆ ಸ್ವಲ್ಪ ಇದು ಸಿಗೇಟು ದಪ್ಪದಿ ಲೈಟ್ ವೈಟ್ ಬರ್ತೈತಿ ಬಟ್ ಅಷ್ಟು ಏನು ದಪ್ಪಿಲ್ಲ ಬಟ್ ಸಿಗೇಟು ರೂಢಿ ಆಗೈತಲ್ಲ ತಳ್ಳಗ ನೋಡೋಣ ಅಂತ ತೊಗೊಂಡೆ ನಾನು ಹೆಂಗೂ ಬೇಕಾಗಿತ್ತ ಈಗ ಹಾರ್ಡ್ ಡಿಸ್ಕ್ ನಾವು ಬೇಕು ರೀ ಅಟ್ಲೀಸ್ಟ್ ವರ್ಷದಾಗ ಒಂದು 3 ಹಾರ್ಡ್ ಡಿಸ್ಕ್ ಬೇಕು ನಮ್ಗೆ 2 TB ಮಿನಿಮಮ್ ನಂದು ಹಳೆಯ ಲ್ಯಾಪ್ಟಾಪ್ನಿಂದ ಎಲ್ಲ ಬ್ಯಾಕಪ್ ಮಾಡ್ಕೊಳತ್ತೀನಿ ಇದು ಆಲ್ಮೋಸ್ಟ್ 10 ವರ್ಷ ಹಳೆಯ ಲ್ಯಾಪ್ಟಾಪ್ ಇದು ಇನ್ನೂ ಚಲೋ ಐತಿ ಬಟ್ ಇದನ್ನ ರಿಕವರ್ ಮಾಡ್ಕೊಳಕ್ಕೆ ಅಥವಾ ನಾರ್ಮಲ್ ಹಿಂಗೆ ಸ್ಟೇಟಿಗೆ ತರ್ಸಾಕಿದ್ದು ಮತ್ತು 20,000 ಖರ್ಚು ಮಾಡ್ಯ ನಾನು ಯಾಕಂದ್ರೆ ಅವಾಗ ಓಲ್ಡ್ ಮೆಮರಿ ಇದು ಲ್ಯಾಪ್ಟಾಪ್ ಏನು ಯಾಕೆ ಟ್ರೈ ಮಾಡತ್ತೆ ಅಂತಂದರೆ ಫಸ್ಟ್ ಲ್ಯಾಪ್ಟಾಪ್ ನಂದು ಆಬ್ವಿಯಸ್ಲಿ ನಾ ತೊಗೊಂಡಿಲ್ಲ ನಾ ಕಾಲೇಜ್ನೇ ಇದ್ದ ಮಮ್ಮಿ ಕೊಡಿಸಿದ್ದು ಅವಾಗ ರೀ ಇದು ಆಲ್ಮೋಸ್ಟ್ ಯಾವಾಗ 2013 ಮಮ್ಮಿ ನನಗೆ ಎಷ್ಟು ಆಲ್ಮೋಸ್ಟ್ 75,000-80,000 ಕೊಟ್ಟು ಕೊಡಿಸಿದ್ರು ಲ್ಯಾಪ್ಟಾಪ್ ಇನ್ನೂ ಮಟ್ಟ ಚಲೋ ಐತಿ ನಾ ಮ್ಯಾಲ ಒಂದು 20-25,000 ಖರ್ಚು ಮಾಡೇನಿ ಯಾಕಂತಂದ್ರೆ ಈಗಿನ ಮಟ್ಟ ಬೇಕಲ್ಲ 12 GB RAM ಐತಿ ಆ್ಯಂಡ್ ಈಗ 1 TB SSD ಹೇಳೇನಿ ಆ್ಯಕ್ಚುಲಿ ಅದ್ರ ಬಾಡಿ ಚೇಂಜ್ ಮಾಡಿಸಿದೆ ಫುಲ್ಲು ಕೀಬೋರ್ಡ್ ಚೇಂಜ್ ಮಾಡಿಸೇನಿ ಬ್ಯಾಟ್ರಿ ಚೇಂಜ್ ಮಾಡಿಸೇನಿ ಆಬ್ವಿಯಸ್ಲಿ ಪ್ಲಾಸ್ಟಿಕ್ ಬಾಡಿ ಎಲ್ಲ 7-8 ವರ್ಷ ಹಾಳಾಗಿತ್ತದು ಸೊ ಅಂದರೂ ಈಗ ಅದನ್ನು ಎಲ್ಲ ಬ್ಯಾಕಪ್ ತೊಗೊಂಡು ಮಸ್ತ್ ಫಾರ್ಮ್ಯಾಟ್ ಹೊಡೆದು ಇನ್ನೊಂದು ಲ್ಯಾಪ್ಟಾಪ್ ರೆಡಿ ಯೂಸ್ ಮಾಡೋಕೆ ಓಲ್ಡ್ ಲ್ಯಾಪ್ಟಾಪ್ ಇದ್ದರು ಅಪ್ ಟು 50 MBPS ಕಾಪಿ ಆಗುತ್ತೆ ಆನ್ ಆ್ಯನ್ ಎವರೇಜ್ ಎರಡು ಹಿಡಿದ್ರೆ ವಿಚ್ ಇಸ್ ನಾಟ್ ಬ್ಯಾಡ್ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ ಅಂತ ಇವ್ರು ಯಾರ ಹೆಸರು ಗೊತ್ತಿಲ್ಲ ಇವ್ರಿಗೆ ಏನಾಗಿರ್ಬೇಕು ಬಿಡ್ರಿ ಎಲ್ಲ ಡ್ರಾಮಾ ಇವ್ರದ್ದು ಅಷ್ಟೇ ಅಂತ ನೋಡ್ರಿ ಎಷ್ಟು ಮನುಷ್ಯ ಏನು ಅಂಡರ್ಗೋ ಆದರೂ ಡ್ರಾಮಾ ಅಂತ ಹೆಂಗೆ ಮಾತಾಡ್ತಾರೆ ನೋಡ್ರಿ ಚೆನ್ನ ನೀವೇ ಹೇಳ್ಬಿಟ್ಟು ಅವ್ರಿಗೆ ನಾನು ತುಂಬ ಮಾತಾಡಕ್ಕೆ ಒಲ್ಲೆ ದಿವ್ಯ ಅವ್ರು ಅಂತಾರೆ ಹಾಯ್ ಆಕಾಶ್ ನೈಸ್ ವ್ಲಾಗ್ ಹ್ಯಾಪಿ ಟು ಸಿ ದ್ಯಾಟ್ ಯುವರ್ ವ್ಲಾಗ್ ವ್ಲಾಗ್ ವ್ಯೂಸ್ ಆರ್ ಇನ್ಕ್ರೀಸಿಂಗ್ ಕೀಪ್ ರಾಕಿಂಗ್ ಅಂತ ಆ್ಯಕ್ಚುಲಿ ಅದು ಒಂದು 2-3 ತಿಂಗಳು ಡೌನ್ ಆಗಿತ್ತು ಅಲ್ಗೋರ್ದಮ್ಮ ನಾ ಯೂಟ್ಯೂಬ್ದವ್ರಿಗೆ ಹೇಳಿದ್ದೆ ಏನೋ ಆಗೈತೆ ನೋಡ್ರಿ ಅಂತ ಅವ್ರು ಅಂದ್ರೆ ಇಲ್ಲ ಅದು ಹಾಕಿರ್ತತಿ ನೀವು ಜಸ್ಟ್ ಬಿ ಕನ್ಸಿಸ್ಟೆಂಟ್ ಎಲ್ಲ ಕರೆಕ್ಟ್ ಆಗ್ತತಿ ಅಂದಿದ್ರು ಆ್ಯಂಡ್ ಆಯಿತು ಆ್ಯಕ್ಚುಲಿ ಆ್ಯಂಡ್ ಅದ್ರ ಬಗ್ಗೆ ಡೀಟೇಲ್ ಮಾತಾಡೋಂತ ಯಾವಾಗಾರ ಒಮ್ಮೆ ಈಗ ಬೇಡ ಸೊ ಸಿಂಧು ಅವ್ರು ಅಂತಾರೆ ಫೀಲಿಂಗ್ ಸೋ ಸ್ಯಾಡ್ ಹಿಯರಿಂಗ್ ಅವರ್ ಇನ್ ಟು ಡಿಪ್ರೆಷನ್ ಅಣ್ಣ ಪ್ಲೀಸ್ ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್ ಡೂ ಯೋಗ ಲಾಟ್ಸ್ ಆಫ್ ಲವ್ ಅಂತ ನೋಡ್ರಿ ಅದನ್ನೂ ಸ್ವಲ್ಪ ಜನ ಮಜಾಕ್ ಮಾಡಿಟ್ಟಾರೆ ನಾ ಏನೂ ಮಾತಾಡಕ್ಕೂ ಅಲ್ಲಿ ಏನಂದ್ರೂ ಎಲ್ಲಕ್ಕೂ ಒಂದು ಜನ ನೆಗೆಟಿವ್ ಹುಡುಕಕ್ಕೆ ಟ್ರೈ ಮಾಡೋದಿರ್ತಾರೆ ಆಲ್ ರೈಟ್ ಸ್ನೇಹಿತರೆ ಈ ವ್ಲಾಗ್ ಇಲ್ಲಿವರೆಗೆ ನೋಡಿ ವ್ಲಾಗ್ ಖಂಡಿತ ನಮ್ಗೆ ಇಷ್ಟ ಆಗಿರಲೇಬೇಕು ಯಾಕೆ ಇಷ್ಟ ಆಯ್ತು ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇಳಿ ನಾಳೆ ಮತ್ತೊಂದು ಮಗ್ದೊಂದು ಸೂಪರ್ ಸೂಪರ್ ರೀಮದರ್ಸ್ ಒಳಗೆ ಶಾರ್ಪ್ 8 ಗಂಟೆ ಸಿಗೋಣ ಅಂತ ಅಂಟಿಲ್ ದೆನ್ ಹ್ಯಾವ್ ಅ ಗುಡ್ ಡೇ ಲವ್ ಯು ಆಲ್ ಬಾಯ್ ಟೇಕ್ ಕೇರ್ ಸರ್ವೇ ಜನ ಸುಖ ನಮ್ಮ ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಬಾಯ್.